ವೆಲ್ಕಮ್ ಬ್ಯಾಕ್ ಟು ಚಾನಲ್. ಇವತ್ತಿನ ಲಾಗೆ ನಿಮಗೆಲ್ಲ ಸ್ವಾಗತ. ಮಧ್ಯಾಹ್ನದಿಂದ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮಧ್ಯಾಹ್ನ ಒಂದು ಪಾರ್ಲರ್ ವಿಸಿಟ್ ಇತ್ತು, ಅದನ್ನು ಆಲ್ರೆಡಿ ಸಪ್ರೇಟ್ ವಿಡಿಯೋ ಹಾಕಿದ್ದೀನಿ. ಹಾಗೆ ಮಧ್ಯಾಹ್ನ ಮೇಲೆ ನಿಶಾನೆ ಗುಡ್ಡ ಹೋಗೋಣ ಅಂತ ಪ್ಲ್ಯಾನ್ ಆಯಿತು. ಸ್ಕೈ ಕೂಡ ಚೆನ್ನಾಗಿ ಕಾಣಿಸ್ತಾ ಇತ್ತು, ಒಂದು ಡ್ರೋನ್ ವಿಡಿಯೋ ಮಾಡೋಣ ಅಂತ ಹೊರಟಿದ್ದೀವಿ. ನಾವಿನ್ನೂ ನೋಡಿರಲಿಲ್ಲ, ಸುಮ್ಮನೆ ಮ್ಯಾಪ್ ಹಾಕ್ಕೊಂಡು ಹೋಗ್ತಾ ಇದ್ವಿ. ಸ್ಕೈ ಕೂಡ ಚೆನ್ನಾಗಿತ್ತು, ಡ್ರೋನ್ ಶೂಟ್ ಚೆನ್ನಾಗಿ ಬರ್ಬೋದು ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೊರಟ್ವಿ. ಕೆಲವೊಂದ್ಸಲ ಹೋಗೋ ಪ್ಲೇಸ್ಗಿಂತ ಹೋಗೋ ದಾರಿನೇ ಚೆನ್ನಾಗಿರುತ್ತೆ ಅಂತ ಹೇಳ್ತಾರಲ್ವ, ಸೊ ಇದು ಕೂಡ ಇದೇ ಥರ. ನಮ್ಮ ಮಲೆನಾಡಲ್ಲಿ ಪ್ರತಿ ದಾರಿನೂ ಕೂಡ ಚೆನ್ನಾಗೇ ಇರುತ್ತೆ. ಹಳ್ಳಿ ರೂಟು ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ಅಂತ ನೋಡ್ತಾ ಇರ್ಬೋದು ನೀವು. ನಾವು ಹೊರಟಿರುತ್ತೆ, ಲೇಟ್ ಆಗಿತ್ತು, ಸುಮಾರು 4:30 ಆಗಿಬಿಟ್ಟಿತ್ತು ಹೊರಡೋದು. ನಿಶಾನೆ ಗುಡ್ಡ ಹತ್ತೋಕ್ಕೆ ಸುಮಾರು ಹೊತ್ತು ಬೇಕಾಗುತ್ತೆ. ನಾವು ನಿಶಾನೆ ಗುಡ್ಡಕ್ಕೆ ಹತ್ತೋಕ್ಕಾಯ್ತಾ ಅಥವಾ ಟೈಮ್ ಆಗೋಯ್ತಾ ಇದನ್ನೆಲ್ಲ ನೋಡಬೇಕಂದ್ರೆ ಈ ಪೂರ್ತಿ ಲಾಗನ್ನು ನೋಡ್ತಾ ಹೋಗಿ ನಾನು ಇವಾಗ ನೋಡ್ತಾ ಹೋಗೋಣ. Meters, turn right. Yeah. Meter? 230 meters. ನಿಶಾನೆ ಗುಡ್ಡ ಎಷ್ಟು ಹಾಕ್ತೀರಿ ನಾವು ಹೊಟ್ಟೆಲ್ಲ ಹಾಕ್ತಾನೆ ಸೂಪರ್ ಸೂಪರ್ ರೋಡ್. ಕಾಲ್ ಮುಸ್ಕಿ ಅಂತ ಒಂದು ಕ್ರಾಸ್ ಇದೆ, ಅಲ್ಲಿಂದ ಮಣ್ಣು ರೋಡು. ರೋಡೆಲ್ಲ ಫುಲ್ ಹಾಳಾಗ್ಬಿಟ್ಟಿದೆ, ಕಾರೆಲ್ಲ ತೊಗೊಂಡೋಗೋ ಸ್ವಲ್ಪ ಕಷ್ಟನೇ. ಆಮೇಲೆ ಕಾರ್ ಇಳಿಸ್ಬಿಟ್ಟು ಸುಮಾರು 1-1.5 kilometers ಆಗ್ಬೋದೇನೋ ಮೇಲ್ಗಡೆ. ಆ್ಯಕ್ಚುಲಿ ವ್ಯೂ ಪಾಯಿಂಟಿಗೆ ಹೋಗೋಕ್ಕಾಗಿಲ್ಲ ನಮಗೆ, ನಾವು ಕೆಳಗಡೆ ನಿಂತ್ಕೊಂಡು ಡ್ರೋನ್ ಹಾರಿಸಿದ್ವಿ. ಮೇಲ್ಗಡೆ ಹೋಗೋಕ್ಕೆ ಸುಮಾರು ಇನ್ನೂ 1 kilometers ಲೆಕ್ಕ ಇರ್ಬೋದು. ಆಮೇಲೆ ಅಲ್ಲಿಂದ ರಿಟರ್ನ್ ಬರೋರ್ನೆಲ್ಲ ಕೇಳಿದ್ವಿ, ಸುಮಾರು ಹೊತ್ತು ಬೇಕಾಗಿತ್ತು ಅಂತ ಹೇಳಿದ್ರು. ಸಂಜೆ ಆಗಿಬಿಡತ್ತೆ ಅಂತ, ಆಗಲೇ 5:30 ಆಗಿತ್ತು. ಮತ್ತು ಇತ್ತನ್ನು ಬೇರೆ ಕರ್ಕೊಂಡು ಹೋಗಿದ್ವಲ್ಲ, ಅವ್ರು ಕರ್ಕೊಂಡು ಹತ್ತೋದೆಲ್ಲ ಸ್ವಲ್ಪ ಕಷ್ಟನೇ. ಸನ್ಸೆಟ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಮೇಲ್ಗಡೆ ವ್ಯೂಯಿಂದನೂ ಕೂಡ ಇದೇ ಸೇಮ್ ಕಾಣಿಸುತ್ತೆ, ಯಾಕೆಂದರೆ ನಾವು ಡ್ರೋನ್ ಹರಿಸಿದ್ವಲ್ಲ. ಆ ಕ್ಲಿಪ್ಪನ್ನು ಕೂಡ ಹಾಕ್ತೀನಿ. ನಂತರ ರಿಟರ್ನ್ ಬರುವಾಗ ಕನ್ನಡ ಸಾಹಿತ್ಯ ಸಮ್ಮೇಳನ ಇತ್ತು, ಅದಕ್ಕೆ ಹೋಗಿಲ್ಲ ಅಂತ ನೆನಪಾಯಿತು. ಹಾಗೆ 1 round ವಿಸಿಟ್ ಮಾಡಿ ಬರೋಣ ಅಂತ ಅಲ್ಲೂ ಕೂಡ ಹೋದ್ವಿ. ಅಲ್ಲೂ ಕೂಡ ಸುಮಾರು ಪುಸ್ತಕದ ಅಂಗಡಿ, ಆಮೇಲೆ ಒಂದಷ್ಟು ಸ್ಟಾಲ್ಗಳೆಲ್ಲ ಬಂದಿತ್ತು. ಇವಾಗ ಏನೇನೆಲ್ಲ ಇತ್ತು ಅಂತ ನಿಮಗೂ ತೋರಿಸ್ತೀನಿ, ಬನ್ನಿ. Thank you.
ಬಂದು ಹಾಗೆ ಒಂದು ರೌಂಡು ಎಲ್ಲ ಅಂಗಡಿಗಳನ್ನು ಸುತ್ತಿದ್ದಾಯಿತು. ಒಂದಷ್ಟು ಸೀರೆ ಅಂಗಡಿಗಳು, ಪುಸ್ತಕದ ಅಂಗಡಿಗಳು ಎಲ್ಲ ಬಂದಿತ್ತು. ಜೊತೆಗೆ ನಮ್ಮೂರಿನವರೇ ಆದ ಸಿಂಧು ಚಂದ್ರ ಅವ್ರನ್ನ ಮೀಟ್ ಮಾಡಿದ್ದಾಯಿತು. ಒಂದು ಪುಸ್ತಕ ಬಗ್ಗೆ ಕೊಟ್ಟರು. ಒಂದಷ್ಟು ಜನ ಲೇಖಕರು ಲೇಖಕಿಯರನ್ನೆಲ್ಲ ಮೀಟ್ ಮಾಡಿದ್ದಾಯಿತು. ಅದು ಕೂಡ ಖುಷಿಯಾಯಿತು. ಹಾಗೆ ಒಂದು ರೌಂಡು ಸುತ್ತಾಡಿ ಅಲ್ಲಿಂದ ಹೊರಟ್ವಿ. ಹಾಗೆ ಪಾರ್ಲರ್ ವಿಡಿಯೋ ಸಪ್ರೇಟ್ ಹಾಕಿದ್ದೀನಿ, ನೋಡಿಲ್ಲ ಅಂದರೆ ಹೋಗಿ ಚೆಕ್ ಮಾಡಿ. ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ. ಮತ್ತೆ ಹಾಗೆ ನೆಕ್ಸ್ಟ್ ಡೇ ಲಾಕ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈವ್ನಿಂಗ್ ಟೈಮಲ್ಲಿ ವಾಕಿಂಗ್ ಹೋಗಿದ್ವಿ, ಹಾಗೆ ಯುಕ್ತನ ಫ್ರೆಂಡ್ಸ್ ಜೊತೆ ಆಟ ಆಡ್ತಿದ್ದಾಳೆ ಅವಳು. ಹಾಗೆ ಸಡನ್ ಆಗಿ ಮಳೆ ಬರೋಕ್ಕೂ ಕೂಡ ಸ್ಟಾರ್ಟ್ ಆಗೋಯ್ತು. ಇವಾಗಂತೂ ಚಳಿಗಾಲನೂ ಮಳೆಗಾಲನೂ ಗೊತ್ತಾಗ್ತಾ ಇಲ್ಲ. ಎರಡು ಮೂರು ದಿನದಿಂದ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾನೆ ಇದೆ ಎಷ್ಟೊತ್ತಿಗಾದರೂ. ಇಷ್ಟೇ ಇವತ್ತಿನ ಲಾಗು. ನಿಮಗೆಲ್ಲ ಬಿಡ್ತೀನಿ. ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಒತ್ತಿ, ಹಾಗೆ ಫೇಸ್ಬುಕ್ ಪೇಜಲ್ಲಿ ನೋಡ್ತಾರೆ ಫಾಲೋ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಕೂಡ ಹೋಗಿ ಫಾಲೋ ಮಾಡಿ. ಹಾಗೆ ಲೈಕ್ ಮಾಡಿದ್ರೆ ತುಂಬ ಜನ ನೋಡ್ತಾ ಇದ್ದಾರೆ, ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.